ನೀಡುತ್ತೇನೆ. ಬೆಂಕಿ ಹಚ್ಚೋ ನಿನ್ನ ಕಾಣದ ಪರಸ್ತ್ರೀಯರನ್ನ ಅಕ್ಕ ತಂಗಿ ತಾಯಿ ಅಂತ ಪೂಜೆ ಮಾಡಿ ಜೀವನ ಮಾಡೋದರ ಕಲಿ. ಜೀವನ ಸೌಂದರ್ಯ, ಜೀವನವೆಂಬುದು ಕದನ. ದುರಾಸೆ ತಾಂಡವಾಡುತ್ತಿದೆ ಇಂದು ಪ್ರತಿದಿನ. ಹೀಗಿರುವಾಗ ಜೀವನದ ಪಾಠ ನನಗೆ ಬೇಡ. ಸುಮ್ಮನೆ ನೀನು ನನ್ನನ್ನು ಸೇರಲು ಸಮ್ಮತಿಸಿದರೆ ಸದ್ದಿಲ್ಲದೆ ಶಿವಣ್ಣನನ್ನು ಶಿವನ ಪಾದಕ್ಕೆ ಸೇರಿಸುತ್ತೇನೆ. ಶಿವನ ಪಾದವನ್ನು ಸೇರಲು ಅವರಲ್ಲ ಕಣೋ ನೀನು. ಹೆಣ್ಣಾದವಳಿಗೆ ತನ್ನ ಗಂಡನೇ ಸರ್ವಸ್ವವಾಗಿರುತ್ತಾನೆ. ಆಶಿಗೆ ಬಂದವಳು ಈ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾಳೆ. ಆದ್ರೆ ನಾನು ಬಯಸೋದು ನನ್ನ ಗಂಡ, ಅರ್ಥಾತ್ ಕುಂಕುಮವಲ್ಲ. ಸೌಂದರ್ಯ, ಕಲಿಯುಗದಲ್ಲಿ ಕುಂಕುಮದ ಬಗ್ಗೆ ಕಳಕಳಿ ಇಟ್ಟು ಮಾತನಾಡಿದ ಮೊದಲ ಎದರ ನೀನು. ಸೌಂದರ್ಯ, ಗರತಿಗೆ ಕುಂಕುಮ ಭೂಷಣ, ಇದು ಬರೀ ಭಾಷಣ. ಕುರುಡು ಕಾಂಚನದ ಆಸೆಗೆ ಒಲ್ಲದ ಗಂಡನಿಗೆ ಹೆಂಡತಿ ತೋರುವಳು ಮಸಣ. ಕುಂಕುಮದ ಬಿಂಕ ಬಿಟ್ಟು ಮೆಚ್ಚಿ ಬಂದ ಈ ದಾಳಿಗೆ ಸುಖ ನೀಚ. ಯಾರಿಲ್ಲದ ಸಮಯವನ್ನು ನೋಡಿ ಒಂದು ಹೆಣ್ಣಿನ ಕೈ ಹಿಡಿಯೋದಕ್ಕೆ ಬರ್ತಾ ಇದೆಯಲ್ಲ, ಯಾವುದರಲ್ಲಿ ಹೊಡಿಬೇಕು ನೀನು? ಈ ಸಮಾಜದಲ್ಲಿ ಈ ತಾಳಿಗೆ ತನ್ನದೇ ಆದ ಸ್ಥಾನಮಾನವಿದೆ. ಇದನ್ನು ತಿಳಿದುಕೊಂಡು ಮೊದಲು ತೊಲಗು ಆಚರಣೆ. ಸಾಳಿ ಗಂಡನೆದರು ತಾಳಿ, ಮಿಂಡನೆದರು ಕೂಡಿ ಆಗುವುದು ನಿಮ್ಮಂತವರ ಮನಸ್ಸು ಚಾಳಿ. ಇದೇನು ನನಗೆ ಹೊಸದಲ್ಲ. ನನ್ನ ಸೇಡಿನ ಕಿಡಿ ಆರಬೇಕಾದರೆ ನೀನು ನನ್ನನ್ನು ಸೇರಲೇಬೇಕು. ಹಗುರವಾಗಿ ಮಾತಾಡೋ ನಿನ್ನ ಕೊಚ್ಚಿ ಕೊಲ್ಲಬೇಕು. ನನ್ನ ಗಂಡ ಬರೋದವರೆಗಾಗಿ ಮೊದಲು ತೊಲಗು ಆಚರಣೆಯಿಂದ ಕಾಲ್ಕೀಳು. ಮಾವಿನ ಗಿಡದಾಗ ಮಾವಿನಿದ್ದ ಹಣ್ಣು ನೀನು. ಯೌವನದ ಭಾರಕ್ಕೆ ತೊಟ್ಟಿಲಲ್ಲಿ ತೂಗುತ್ತಿರುವ ನಿನ್ನ ಸೌಂದರ್ಯವನ್ನು ಈರಲು ಬಂದಿರುವ ಗಿಳಿ ನಾನು. ನನ್ನ ಮೈದು ನನಗೇನಾದ್ರೂ ಗೊತ್ತಾದ್ರೆ ನಿಂತಿರುವ ಈ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನಾಯಿಗಳಿಗೆ ಹಾಕ್ತಾನೆ. ಬಲು ಎಚ್ಚರ. ಸೌಂದರ್ಯ, ನಿನ್ನ ಮೈದುನ ನನ್ನ ನಾಡಿಯಲ್ಲಿರುವ ಹುಳ ಹೊಸಕಿ ಹಾಕುವುದೇನು ಹೊಸದಲ್ಲ ನನಗೆ. ಕುಡಿಯುವ ನೀರನ್ನು ಕಲಕೆಪ್ಪಿಸುವ ಗಂಡು ನಾನು. ಕಲಕಿರುವ ನೀರನ್ನ ತಿಳಿ ಮಾಡಿ ಕುಡಿಯುವ ಹೆಣ್ಣು ಕಣೋ ನಾನು. ಭಲೆ ಜಡೆ ಎಳೆಯುವ ನಿನಗೆ ಇಷ್ಟು ಇರಬೇಕಾದರೆ ಇನ್ನು ಮೀಸೆ ಹೊತ್ತಿರುವ ನನಗೆಷ್ಟು ಇರಬೇಡ. ಈಗ ತೋರಿಸುವೆ ನನ್ನ ಕೈ ಚಳಕ.